ಎಷ್ಟೋ ಕಪಲ್ಸ್ ಡೈವರ್ಸ್ ತನಕ ಬಂದಿದ್ದಾರೆ. ಅಷ್ಟೊಂದು ಪ್ರಾಬ್ಲಮ್ ಮಾಡುವಂತಹ ಕಾಯಿಲೆ ಅವ್ರಿಗೆ ಗೊತ್ತೇ ಆಗಲ್ಲ. ಯಾಕಂದ್ರೆ ಗೊರಕೆ ಬರೋದೇ ಡೀಪ್ ಸ್ಲೀಪ್ ಅಲ್ಲಿ ಇದ್ದಾರೆ. ಗೊರಕೆ ಯಾಕೆ ಬರುತ್ತೆ? ಒಬೇಸಿಟಿ, BMI 30ಕ್ಕಿಂತ ಜಾಸ್ತಿ ಆಗುತ್ತೆ, ನಮ್ಮ ನೆಕ್ ಸರ್ಕಂಫರೆನ್ಸ್ 17 ಇಂಚ್ಗಿಂತ ಜಾಸ್ತಿ ಆಗ್ತಾ ಹೋಗುತ್ತೆ. ಆವಾಗ ನಿಮಗೆ ಗೊರಕೆಯ ಸಮಸ್ಯೆ ಕಾಡಲು ಸ್ಟಾರ್ಟ್ ಆಗುತ್ತೆ. ಒಬೇಸಿಟಿ ಇಸ್ ದ ಮೋಸ್ಟ್ ಕಾಮನ್ ಕಾಸ್ ಫಾರ್ ಸ್ನೋರಿಂಗ್. ಜೊತೆಗಿದ್ದವರಿಗೆ ನಿದ್ದೆ ಸರಿ ಆಗೋದಿಲ್ಲ, ಅದಕ್ಕೆ ನಾನು ಸ್ನೋರಿಂಗ್ ಕಂಟ್ರೋಲ್ ಮಾಡಬೇಕು ಅನ್ನೋದು ಅಷ್ಟೇ ಅಲ್ಲ, ಇದು ನಿಮ್ಮ ಬಾಡಿ ಕೂಡ ಡ್ಯಾಮೇಜ್ ಮಾಡುತ್ತೆ. ಸ್ಲೀಪ್ ಸ್ಟಡಿ ಅಂತ ಮಾಡ್ತೀವಿ, ಇದು ನಿಮ್ಮ ಮನೇಲಿ ಕೂತು ಮಾಡಿಸ್ಕೋಬಹುದು. CPAP ವಿಲ್ ಬಿ ಅ ಬ್ರಿಡ್ಜಿಂಗ್ ಗ್ಯಾಪ್. ವೇಟ್ ಕಡಿಮೆ ಮಾಡ್ಕೊಂಡು ಅಥವಾ ಅದಕ್ಕೆ ಏನ್ ಕರೆಕ್ಷನ್ ಇದೆ ಅದನ್ನ ಮಾಡ್ಕೊಳೋದೇ ಖಂಡಿತವಾಗಿ ಅದಕ್ಕೆ 100% ಸೊಲ್ಯೂಷನ್ ಅಂತ ಹೇಳ್ಕೊಡ್ತೀವಿ. ನಮಸ್ತೆ, ನಾನು ನಿಮ್ಮ ನೆಚ್ಚಿನ ಶ್ವಾಸಕೋಶ ತಜ್ಞ ಡಾಕ್ಟರ್ ಗಣೇಶ್ ಪ್ರತಾಪ್. ಇಂದಿನ ಸಂಚಿಕೆಯಲ್ಲಿ ನಾವು ಸ್ನೋರಿಂಗ್ ಬಗ್ಗೆ ತಿಳಿದುಕೊಳ್ಳೋಣ. ಸ್ನೋರಿಂಗ್ ಅಂದರೆ ಗೊರಕೆಯ ಸಮಸ್ಯೆ. ಗೊರಕೆ ಅನ್ನೋದು ನೀವೆಲ್ಲರೂ ಕೇಳಿರ್ತೀರ. ಮನೆಯಲ್ಲಿ ಹಿರಿಯರು ಅಥವಾ ವಯಸ್ಕರು ಈ ಥರಕ್ಕೆ ಮಲಗಿದ್ದಾಗ ಯಾವಾಗ ಸೈಲೆನ್ಸ್ ಇರುತ್ತೆ, ಗೊರಕೆಯ ಶಬ್ದ ನಮಗೆ ನಿಗೂಢವಾಗಿ ಕೇಳ್ತಾ ಇರುತ್ತೆ. ಸೊ ಗೊರಕೆಯ ಸಮಸ್ಯೆಯಿಂದ ಎಷ್ಟೋ ಕಪಲ್ಸ್ ಡೈವರ್ಸ್ ತನಕ ಬಂದಿದ್ದಾರೆ. ಅಷ್ಟೊಂದು ಪ್ರಾಬ್ಲಮ್ ಮಾಡುವಂತಹ ಒಂದು ಕಾಯಿಲೆ ಗೊರಕೆ. ನಾ ಈ ಗೊರಕೆಯ ಕಾಯಿಲೆಯನ್ನ ಕಾಯಿಲೆ ಅಂತಾನೆ ಹೇಳೋದಿಲ್ಲ, ಒಂದು ಡಿಸಾರ್ಡರ್ ಅಂತ ಹೇಳಿ ಕರಿತೀನಿ. ಏನಾಗುತ್ತೆ ಗೊರಕೆಯಲ್ಲಿ? ಏನಾಗುತ್ತೆ? ನನಗೂ ನಿಜವಾಗ್ಲೂ ಗೊರಕೆ ಇದೆನಾ? ಗೊರಕೆಯ ಪ್ರಾಬ್ಲಮ್ನ ಹೇಗೆ ಸಾಲ್ವ್ ಮಾಡ್ಬೋದು? ಕೆಲವು ಜನ ಗೊರಕೆ ಇದ್ರೂ ಅವ್ರಿಗೆ ಗೊತ್ತೇ ಆಗಲ್ಲ. ಯಾಕಂದ್ರೆ ಗೊರಕೆ ಬರೋದೇ ಡೀಪ್ ಸ್ಲೀಪಲ್ಲಿ ಇದ್ದಾಗ. ನಿಮ್ಮ ವೈಫ್ ಆಗಲಿ, ನಿಮ್ಮ ಹಸ್ಬೆಂಡ್ ಆಗಲಿ, ನಿಮ್ಮ ಜೊತೆಗೆ ಮಲ್ಕೊಂಡಿರೋರು ನಿಮ್ಗೆ ಹೇಳ್ತಾ ಇರ್ತಾರೆ, ತುಂಬಾ ಜೋರಾಗಿ ಸ್ನೋರ್ ಮಾಡ್ತಿರ್ತೀಯಲ್ಲ ಅಂತ. ಆದ್ರೆ ನಿಮಗೆ ಗೊತ್ತೇ ಇರೋದಿಲ್ಲ. ಯಾಕಂದ್ರೆ ಈ ಗೊರಕೆ ಬರೋ ಕಾಯಿಲೆನೆ ಇದು ವೆರಿ ಡೀಪ್ ಸ್ಲೀಪ್, NREM REM ಸ್ಲೀಪ್ ಅಂತ ಹೇಳ್ತೀವಿ. ಸ್ಲೀಪ್ನ ಡಿಫ್ರೆಂಟ್ ಸೆಗ್ಮೆಂಟ್ಸ್ ಆಗಿ ನಾವು ಓದ್ತೀವಿ. ಸೊ ಡೀಪ್ ಸ್ಲೀಪ್ ಅಲ್ಲಿ ಇದ್ದಾಗ ನಿಮ್ಗೆ ಗೊರಕೆಯ ಸಮಸ್ಯೆ ಬರ್ತಾ ಇರುತ್ತೆ. ಸೊ ಗೊರಕೆ ಒಂದು ಸಮಸ್ಯೆನ, ಅದನ್ನ ಹೇಗೆ ಅರ್ಥಕೋಬೇಕು, ಗೊರಕೆ ಹೇಗೆ ಉಂಟಾಗುತ್ತೆ ಮತ್ತೆ ಯಾರಿಗೆ ಉಂಟಾಗುತ್ತೆ ಅಂತ. ಸೊ ನಮ್ದು ಏನು ಅಪ್ಪರ್ ಏರ್ವೇ ರೆಸ್ಪಿರೇಟರಿ ಸಿಸ್ಟಮ್ ಅಂತ ಹೇಳ್ತೀವಿ, ಇದರಲ್ಲಿ ಈ ಟ್ರೇಕಿಯಾ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ, ನಮ್ಮ ವೋಕಲ್ ಕಾರ್ಡ್ಸ್ ಧ್ವನಿಪಟ್ಟಿಗೆ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಮತ್ತು ಮೂಗಿನ ಮಧ್ಯ ಒಂದು ಫ್ಯಾರಿಂಗ್ಸ್ ಅಂತ ಇದೆ. ಅಂದರೆ ಈ ಮೂಗಿನ ಹಿಂದ್ಗಡೆ ಮತ್ತು ವಾಯ್ಸ್ ಬಾಕ್ಸ್ ಮೇಲ್ಗಡೆ ಈ ಏರಿಯಾದಲ್ಲಿ ಟಾನ್ಸಿಲ್ಸ್ ಇರುತ್ತೆ ಮತ್ತು ಫೆರಿಂಜಿಯಲ್ ಮಸಲ್ಸ್ ಅಂತ ಇರುತ್ತೆ. ಇದು ಒಂದು ಪೈಪ್ಲೈನ್ ತರ ಇರುತ್ತೆ. ಈ ಜಾಗ ರಾತ್ರಿ ಮಲಗಿದ್ದಾಗ ಇದು ಸುತ್ತಲಿರುವಂತಹ ಫೆರಿಂಜಿಯಲ್ ಮಸಲ್ಸ್ ಕೊಲ್ಯಾಪ್ಸ್ ಆಗಿಬಿಡುತ್ತೆ. ಕೊಲ್ಯಾಪ್ಸ್ ಆಗುತ್ತೆ. ಆವಾಗ ಗಾಳಿ ಉಸಿರಾಡಕ್ಕೆ ತಗೊಳಕ್ ಆಗೋದಿಲ್ಲ. ಉಸಿರು ಸರಿಯಾಗಿ ಸಂಚಲನ ಮಾಡದೇ ಇರುವಾಗ ಉಸಿರು ಬ್ಲಾಕ್ ಆಗುತ್ತೆ. ಆಮೇಲೆ ನಾವು ಅವಾಗ ಆ ಉಸಿರನ್ನು ಜೋರಾಗಿ ತಗೊಳ್ಳೋದಕ್ಕೆ ಜೋರಾಗಿ ಸೌಂಡಿನ ನೋಡನೆ ನಾವು ಉಸಿರಾಡ್ಬೇಕು. ಆವಾಗ ಬರುವ ನಾಯ್ಸೇ ಗೊರಕೆ. ನಮ್ದು ಫ್ಯಾರಿಂಜಿಯಲ್ ವಾಲ್ಸ್ ಏನು ಕೊಲ್ಯಾಪ್ಸ್ ಆಗಿರುತ್ತವೆ ಅದ್ರ ವಿರುದ್ಧ ನಾವು ಬ್ರೀತ್ ಮಾಡಬೇಕು. ಆವಾಗ ಅದನ್ನು ಓಪನ್ ಮಾಡಕ್ಕೆ ಒಂದು ಮ್ಯೂಸಿಕಲ್ ನಾಯ್ಸ್ ಬರುತ್ತೆ. ಅದನ್ನ ಸ್ನೋರಿಂಗ್ ಅಂತ. ಅದು ಕ್ರಿಸೆಂಡೋ ಡಿಕ್ರಿಸೆಂಡೋ ಟೈಪ್ ಅಂತ. ಅಂತಂದ್ರೆ ಸ್ಲೋ ಆಗಿ ಸ್ಟಾರ್ಟ್ ಆಗುತ್ತೆ, ಜೋರಾಗುತ್ತೆ, ಸಡನ್ ಆಗಿ ನೀವು ಎಚ್ಚರಗೊಳ್ತೀರಾ, ಅಪ್ನಿಯಾ ಅಂತ ಹೇಳ್ತೀವಿ. ಅವಾಗ ಏನಾಗುತ್ತೆ, ನಿಮ್ದು ಆಕ್ಸಿಜನ್ ಸ್ಯಾಚುರೇಷನ್ ನಿಮ್ದು ಬ್ರೈನಿಗೆ, ಹಾರ್ಟ್ಗೆ, ಲಂಗ್ಸ್ಗೆ ಸಪ್ಲೈ ಆಗೋದು ಕಡಿಮೆ ಆಗ್ತಾ ಹೋಗುತ್ತೆ. ಆವಾಗ ನಿಮ್ದು ಒಂದು ಫ್ರಾಕ್ಷನ್ ಆಫ್ 3-4 ಸೆಕೆಂಡ್ಸ್ ನೀವು ಎಚ್ಚರಗೊಳ್ತೀರಾ. ಎಚ್ಚರಗೊಂಡಾಗ ಅದೇನು ಏರ್ವೇ ಮಸಲ್ಸ್ ಇರ್ತವೆ ಅದು ಓಪನ್ ಅಪ್ ಆಗುತ್ತೆ. ಒಂದು ಡೀಪ್ ಬ್ರೀತ್ ತಗೋತೀರಾ. ಮಲಗಿದ್ದವರು ಆ ಕಡೆ ಈ ಕಡೆ ಶೇಕ್ ಆಗ್ತೀರಾ. ಮತ್ತೆ ಕೆಲವು ಜನ ಕೂತ್ಕೊಳ್ಳೋ ಸಂಗತಿ ಇದೆ. ಕೆಲವು ಜನ ಅದೇನಿದ್ದಿಲ್ಲಿ ನಿಮ್ಗೆ ಗೊತ್ತಾಗ್ದಂಗೆ ಮತ್ತೆ ಯು ವಿಲ್ ಸ್ಟಾರ್ಟ್ ಸ್ನೋರಿಂಗ್ ಅಗೇನ್. ಮತ್ತೆ ಸ್ನೋರಿಂಗ್ ಪ್ಯಾಟರ್ನ್ ಸೈಕ್ಲಿಕಲ್ ಆಗಿ ಮತ್ತೆ ಸ್ಟಾರ್ಟ್ ಆಗುತ್ತೆ. ಸ್ನೋರ್ ಮಾಡೋದು, ಮತ್ತೆ ಒಂದು ಗ್ಯಾಪ್ ಕೊಡೋದು, ಅಪ್ನಿ ಆಗೋದು, ಆಮೇಲೆ ಮತ್ತೆ ಒಂದು ಸ್ವಲ್ಪ ಎಚ್ಚರಗೊಳ್ಳೋದು, ಬಾಡಿ ಪೊಸಿಷನ್ ಸ್ವಲ್ಪ ಚೇಂಜ್ ಮಾಡ್ಕೊಂತಾರೆ, ಮತ್ತೆ ಸ್ನೋರಿಂಗ್ ಸ್ಟಾರ್ಟ್ ಆಗುತ್ತೆ. ಈ ತರ ಎಷ್ಟೊಂದು ಜನಕ್ಕೆ ಗೊರಕೆಯ ಸಮಸ್ಯೆ, ಎಲ್ಲ 100ಕ್ಕೆ 3 ಜನದಲ್ಲಿ ಈ ತರ ಆಗುತ್ತೆ. ಇದಕ್ಕೆ ಕಾರಣಗಳು ಏನು? ಯಾಕೆ ಗೊರಕೆ ಬರುತ್ತೆ? ಗೊರಕೆ ಯಾಕೆ ಬರುತ್ತೆ ಅಂತಂದ್ರೆ ಸ್ಥೂಲತೆ, ಒಬೇಸಿಟಿ. ಈ ನಮ್ಮ ನೆಕ್ಕಲ್ಲಿ ಫ್ಯಾಟ್ ಡೆಪಾಸಿಟ್ ಆಗುತ್ತೆ. ನಮ್ಮ ಹೋಲ್ ಬಾಡಿ ವೇಟ್ ಯಾವಾಗ ಒಂದು 80-90ರಷ್ಟು ಜಾಸ್ತಿ ಆಗ್ತಾ ಹೋಗುತ್ತೆ, ನಮ್ಮ BMI 30ಕ್ಕಿಂತ ಜಾಸ್ತಿ ಆಗೋದು, ನಮ್ಮ ನೆಕ್ ಸರ್ಕಂಫರೆನ್ಸ್ 17 ಇಂಚ್ಗಿಂತ ಜಾಸ್ತಿ ಆಗ್ತಾ ಹೋಗುತ್ತೆ, ಆವಾಗ ನಿಮಗೆ ಗೊರಕೆಯ ಸಮಸ್ಯೆ ಕಾಡಲು ಸ್ಟಾರ್ಟ್ ಆಗುತ್ತೆ. ಸೊ ಮೊಟ್ಟ ಮೊದಲನೇ ಕಾರಣ ಏನಂತಂದ್ರೆ ಒಬೇಸಿಟಿ. ಒಬೇಸಿಟಿ ಇಸ್ ದ ಮೋಸ್ಟ್ ಕಾಮನ್ ಕಾಸ್ ಫಾರ್ ಸ್ನೋರಿಂಗ್. ಸ್ನೋರಿಂಗ್ ಇಂದ ಆಗುವ ಸಮಸ್ಯೆಯೇ ಆಬ್ಸ್ಟ್ರಕ್ಟಿವ್ ಸ್ಲೀಪ್ ಅಪ್ನಿಯಾ ಅಂತ ಹೇಳ್ತೀವಿ. ಈ ಸ್ನೋರಿಂಗ್ ಸಮಸ್ಯೆಯಿಂದ ನಿಮ್ಮ ನಿದ್ದೆಯ ಪ್ಯಾಟರ್ನು ಒಡೆದು ಹೋಗಿ ಅದು ಫುಲ್ ಡಿಸ್ಟರ್ಬ್ ಆಗಿ ಅಲ್ಲಿಂದ ಬ್ರೀತಿಂಗ್ ರಿಲೇಟೆಡ್ ಪ್ರಾಬ್ಲಮ್ ಆಗಿ, ಸ್ಲೀಪ್ ರಿಲೇಟೆಡ್ ಬ್ರೀತಿಂಗ್ ಪ್ರಾಬ್ಲಮ್ ಆಗ್ಬಿಟ್ಟು
ನಿಮ್ಮ ಬ್ರೈನ್ಗೆ, ಹಾರ್ಟಿಗೆ, ಕಿಡ್ನಿಗೆ ಆಕ್ಸಿಜನ್ ಸಪ್ಲೈ ಸರಿ ಹೋಗದೆ ನಿಮಗೆ ಮುಂದೆ ಸ್ಟ್ರೋಕ್, BP, ಅನ್ಕಂಟ್ರೋಲ್ ಡಯಾಬಿಟೀಸ್ ಈ ಥರ ಸಮಸ್ಯೆಗಳು ಆಗ್ತಾ ಹೋಗ್ತವೆ. ಸೊ ಅದಕ್ಕೋಸ್ಕರ ಈ ಸ್ನೋರಿಂಗ್ ಪ್ರಾಬ್ಲಮ್ನ ನೀವು ತಡೆಗಟ್ಟಲೇಬೇಕು. ಇದು ನಾಟ್ ಓನ್ಲಿ ನಾಯ್ಸ್ ಮೇಕಿಂಗ್ ಥಿಂಗ್, ಇದು ನಿಮ್ಮ ಜೊತೆಗಿದ್ದವರಿಗೆ ನಿದ್ದೆ ಸರಿಯಾಗೋದಿಲ್ಲ ಅದಕ್ಕೆ ನಾನು ಸ್ನೋರಿಂಗ್ ಕಂಟ್ರೋಲ್ ಮಾಡಬೇಕು ಅನ್ನೋದು ಅಷ್ಟೇ ಅಲ್ಲ, ಇದು ನಿಮ್ಮ ಬಾಡಿ ಕೂಡ ಡ್ಯಾಮೇಜ್ ಮಾಡುತ್ತೆ, ನಿಮ್ಮ ವೈಟಲ್ ಆರ್ಗನ್ಸ್ ಕೂಡ ಅದು ಆಕ್ಸಿಜನ್ ಸಪ್ಲೈ ಸರಿಯಾಗದೆ ತೊಂದರೆ ಉಂಟು ಮಾಡುತ್ತೆ. ಲಾಂಗ್ ಟರ್ಮಲ್ಲಿ ಡಿಸ್ಟರ್ಬೆನ್ಸ್ಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಇದಕ್ಕೆ ಹೇಗೆ ನಾವು ಕಂಡುಹಿಡ್ಕೋಬೇಕು? ನನಗೆ ಸ್ನೋರಿಂಗ್ ಪ್ರಾಬ್ಲಮ್ ಇದೆನಾ, ನನಗೆ ಸ್ಲೀಪ್ ರಿಲೇಟೆಡ್ ಅಬ್ನಾರ್ಮಲಿಟಿ ಅಂದರೆ ಆಬ್ಸ್ಟ್ರಕ್ಟಿವ್ ಸ್ಲೀಪ್ ಅಪ್ನಿಯಾ ಇದೆನಾ ಅಂತ ಹೇಗೆ ಕಂಡುಹಿಡ್ಕೋಬೇಕು? ಇದಕ್ಕೊಂದು ಸಣ್ಣದಾಗಿ ಸ್ಲೀಪ್ ಸ್ಟಡಿ ಅಂತ ಮಾಡ್ತೀವಿ. ಇದು ನಿಮ್ಮ ಮನೇಲಿ ಕೂತು ಮಾಡಿಸ್ಕೋಬೋದು. ನೀವು ನಮ್ಮ ನಂಬರ್ಗೆ ಒಂದು ಕಾಲ್ ಮಾಡಿದ್ರೆ ನಮ್ಮ ಸ್ಲೀಪ್ ಟೆಕ್ನಿಷಿಯನ್ ನಿಮ್ಮ ಮನೆಗೆ ಬಂದು ಒಂದು ಸಣ್ಣದಾಗಿ ಸ್ಲೀಪ್ ಸ್ಟಡಿ, ಓವರ್ ನೈಟ್ ಸ್ಲೀಪ್ ಸ್ಟಡಿ ಅಂತ ಮಾಡೋದು. ಒಂದು 4 ಲೀಡ್ಸ್ ಇರುತ್ತೆ. ನಿಮ್ಮ ಮೂಗಿನ ಹತ್ರ, ನಿಮ್ಮ ಎದೆಯ ಭಾಗದ ಹತ್ರ ಮತ್ತು ನಿಮ್ಮ ಕೈಗೆ ಒಂದು ಸ್ಯಾಚುರೇಷನ್ ಪ್ರೋಬ್ ಹಾಕಿರ್ತೀವಿ. ಇದು ಓವರ್ ನೈಟ್ ಒಂದು ಫುಲ್ ಸ್ಲೀಪ್ ಸೈಕಲ್ನ ಕಂಪ್ಲೀಟಾಗಿ 12 ಅವರ್ಸ್ನ ರೆಕಾರ್ಡ್ ಮಾಡುತ್ತೆ. ನಿಮ್ಮಲ್ಲಾಗುವಂತಹ ಮೂವ್ಮೆಂಟ್ಸ್, ನಿಮ್ಮಲ್ಲಾಗುವಂಥ ನಂಬರ್ ಆಫ್ ಟೈಮ್ಸ್ ಆಫ್ ಗೊರಕ್ಕೆ, ನಿಮ್ಮಲ್ಲಾಗುವಂಥ ಆಕ್ಸಿಜನ್ ಡಿಸ್ಯಾಚುರೇಷನ್, ನಿಮ್ಮ ಬ್ರೈನಿಗೆ ಎಷ್ಟು ಕಡಿಮೆ ಆಗ್ತಿದೆ ಆಕ್ಸಿಜನ್ ಆಗ್ತಿದೆ ಅಂತ ಒಂದು ಫುಲ್ ನೈಟಲ್ಲಿ ನಮಗೆ ಒಂದು ಮ್ಯಾಪಿಂಗ್ ಆಗಿ ಗೊತ್ತಾಗುತ್ತೆ. ಆವಾಗ ನಿಮಗೆ ಹೇಗೆ ಟ್ರೀಟ್ಮೆಂಟ್ ಕೊಡಬೇಕು, ನಿಮ್ಮದು ಮೈಲ್ಡ್ ಆಗಿದೆನಾ, ಮಾಡರೇಟ್ ಆಗಿದೆನಾ, ತುಂಬ ಸೀರಿಯಸ್ ಆಗಿದೆನಾ ಅಂತ ಹೇಳಿ ನಿಮ್ಮ ಗೊರಕೆಯ ಸಮಸ್ಯೆಯನ್ನು ವಿಂಗಡಣೆ ಮಾಡ್ಬೋದು. ಆ ವಿಂಗಡಣೆ ಮಾಡಾದ್ಮೇಲೆ ನಾವು ನಿಮಗೆ ಅದಕ್ಕೆ ಟ್ರೀಟ್ಮೆಂಟನ್ನು ಒಂದು ಪ್ಲ್ಯಾನ್ ಕೊಡ್ತೀವಿ. ಏನಿರುತ್ತೆ, ಕೆಲವು ಜನಕ್ಕೆ ಫಸ್ಟು ವೇಟ್ ರಿಡಕ್ಷನ್ ಪ್ಲ್ಯಾನ್ ಇರುತ್ತೆ, ಕೆಲವೊಬ್ಬರಿಗೆ ತುಂಬಾ ಒಬೇಸ್ ಇದ್ರು ಅಂದರೆ ಬೇರಿಯಾಟ್ರಿಕ್ ಸರ್ಜರಿಗಳಂತ ಇರುತ್ತೆ, ಅದನ್ನು ಮಾಡಿಬಿಟ್ಟು ಕಡಿಮೆ ಮಾಡಿ. ಕೆಲವೊಬ್ಬರಿಗೆ ಏನಾದರೂ ಈ ಮಸಲ್ಸ್ ಅಥವಾ ಈ ನಮ್ದು ಏನಾದರೂ ಸ್ಟ್ರಕ್ಚರ್ ಆಫ್ ಯುವರ್ ಫ್ಯಾರಿಂಜಿಯಲ್ ವಾಲ್, ಟಾನ್ಸಿಲ್ಸ್ ಏನಾದರೂ ದೊಡ್ಡವಿದಾವ, ಆ ಸರ್ಜಿಕಲಿ ರಿಮೂವ್ ಮಾಡ್ಬೋದಾ ಅದನ್ನು ಹೇಳ್ತೀವಿ. ಅಥವಾ ಫ್ಯಾರಿಂಜಿಯೋಪ್ಲಾಸ್ಟಿ ಅಂತ ಹೇಳ್ತೀವಿ, ಮಸಲ್ಸ್ನ ಏನಾದರೂ ಟೈಟ್ ಮಾಡಿಸಿ ಇದು ಮಾಡ್ಬೋದಾ ಅದನ್ನು ಮಾಡ್ಬೋದು. ಅಥವಾ ಕೆಲವು ಜನಕ್ಕೆ ಸಿಂಪಲ್ ಆಗಿ ನಾವು CPAP ಅಂತ ಮಷಿನ್ ಕೊಡ್ತೀವಿ, ಒಂದು ಚಿಕ್ಕ ಕಂಟಿನ್ಯೂಯಸ್ ಪಾಸಿಟಿವ್ ಏರ್ವೇ ಪ್ರೆಷರ್ ಅಂತ ಹೇಳ್ತೀವಿ. ಕಂಟಿನ್ಯೂಸ್ ಆಗಿ ಗಾಳಿ ಒಳಗಡೆ ತಳ್ಳುವಂತಹ ಒಂದು CPAP ಮಷಿನ್ ಇರುತ್ತೆ. ಆ ಮಷೀನನ್ನು ನಿಮಗೆ ಕೊಟ್ಟಾಗ ಜಸ್ಟ್ ಮಾಸ್ಕ್ ಹಾಕ್ಕೊಂಡು ಆ ಮಷೀನಿಗೆ ಕನೆಕ್ಟ್ ಮಾಡಿಕೊಂಡು ಅದನ್ನು ಮಲಗಿದ್ರೆ ಅದು ಒತ್ತಿ ತಳ್ಳಿ ಗಾಳಿನ ಒಳಗಡೆ ಕಳಿಸುತ್ತೆ. ಸೊ ಏರ್ವೇ ಸ್ಪ್ಲಿಂಟ್ ಆಗುತ್ತೆ, ಅಲ್ಲೊಂದು ಓಪನಿಂಗ್ ಅಪ್ ಆಫ್ ಒಂದು ಏರ್ವೇ ಹೋಗೋಕ್ಕೆ ಒಂದು ಪ್ಲಾಟ್ಫಾರ್ಮ್ ಫಾರ್ಮ್ ಆಗುತ್ತೆ. ಅವಾಗ ಎಕ್ಸ್ಚೇಂಜ್ ಆಫ್ ಗ್ಯಾಸಸ್ ಚೆನ್ನಾಗಿ ನಿಮಗೆ ಯಾವುದೇ ರೀತಿಯಿಂದ ಪ್ರಾಬ್ಲಮ್ ಆಗೋದಿಲ್ಲ. ಬ್ರೈನಿಗೆ, ಲಂಗ್ಸಿಗೆ, ಹಾರ್ಟಿಗೆ ಆಕ್ಸಿಜನೇಷನ್ ಚೆನ್ನಾಗುತ್ತೆ. CPAP ವಿಲ್ ಬಿ ಎ ಬ್ರಿಡ್ಜಿಂಗ್ ಗ್ಯಾಪ್. ನೀವು ವೇಟ್ ಕಡಿಮೆ ಮಾಡಿಕೊಂಡು ಅಥವಾ ಅದೇನು ಕರೆಕ್ಷನ್ ಇದೆ ಅದನ್ನು ಮಾಡ್ಕೊಳೋದೇ ಖಂಡಿತವಾಗಿ ಅದಕ್ಕೆ 100% ಸೊಲ್ಯೂಷನ್ ಅಂತ ಹೇಳ್ಕೊಡ್ತೀವಿ. ಸೊ ತುಂಬಾ ಒಬೇಸಿಟಿ, ತುಂಬಾ ಪ್ರಾಬ್ಲಮ್ಸ್ ಇತ್ತು ಅಂತಂದರೆ ಅದಕ್ಕೆ ನಾವು ಮತ್ತೆ ಬೇರೆ ಮದ್ದುಗಳನ್ನು ಟ್ರೀಟ್ಮೆಂಟ್ ಆಗಿ ಕೊಡ್ತಾ ಹೋಗ್ತೀವಿ. ಸೊ ದಿಸ್ ಈಸ್ ಆಲ್ ಅಬೌಟ್ ಸ್ನೋರಿಂಗ್. ಸೊ ಯಾವುದೇ ಸ್ನೋರಿಂಗನ್ನು ನೀವು ದಯವಿಟ್ಟು ಅದನ್ನು ಇದು ಸುಮ್ಮನೆ ನನಗೆ ಸ್ನೋರಿಂಗ್ ಬರುತ್ತೆ, ನನಗೆ ಅದರಿಂದ ಏನು ತೊಂದರೆ ಆಗಲ್ಲ ಅಂತ ಪರಿಗಣನೆ ಮಾಡೋಕ್ಕೆ ಹೋಗಬೇಡಿ. ಎಲ್ಲ ಸ್ನೋರಿಂಗ್ಗಳು ಇವ್ಯಾಲ್ಯೂಯೇಷನ್ ಬೇಕಾಗುತ್ತೆ. ನೀವು ನಮ್ಮ ಹತ್ರ ಕೌನ್ಸಿಲಿಂಗ್ ತೊಗೊಂಡ್ರೆ ನಾವು ಅದಕ್ಕೆ ಹೇಗೆ ಅದನ್ನು ಸಾಲ್ವ್ ಮಾಡ್ಬೋದು ಅಂತ ಹೇಳ್ತೀವಿ. ನಮಸ್ತೆ. ಲೇಟೆಸ್ಟ್ ಹಾಗೂ ಇಂಟ್ರೆಸ್ಟಿಂಗ್ ಸುದ್ದಿಗಳಿಗಾಗಿ ಬಾಸ್ ಟಿವಿ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದರ ಜೊತೆಗೆ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಎಕ್ಸ್ ನಲ್ಲೂ ಮಿಸ್ ಮಾಡದೆ ಫಾಲೋ ಮಾಡಿ.